ನೋಡಿ, ನಮ್ಮ ಇಲಾಖೆಯಲ್ಲಿ ನನ್ನ ಹತ್ರ ಸ್ಟಾಟಿಸ್ಟಿಕ್ಸ್ ಇದೆ, ನಾನು ಇವತ್ತು ಸದ್ಯಕ್ಕೆ ನಾನು ತಂದಿಲ್ಲ. ಯಾಕಂದರೆ ನಮಗೆ KSRTC ಯಾವುದೇ ಅಡಮಾನ ಇಟ್ಟಿಲ್ಲ, ವೆರಿ ಕ್ಲಿಯರ್. ಅಲ್ಲ ಸರ್, ಅವನು ಹೇಳೋ ನಾಲ್ಕು ನಿಗಮಗಳಲ್ಲಿ ಒಂದು BMTCದಲ್ಲಿ, ಅದು ಶಾಂತಿನಗರ ಕಾಂಪ್ಲೆಕ್ಸು, ಇನ್ನೊಂದು ಕೂಡ ಅಡಮಾನ ಇಟ್ಟಂಥ ಕೆಲಸ ಮಾಡಿದ್ದೆ. ಇನ್ನು ವಾಯು ಸಾರಿಗೆ ಕರ್ನಾಟಕ ನಮ್ಮ ಹುಬ್ಳಿ ಕಡೆ ಒಂದು 16 ಎಕರೆ ನಾವು ಅಡಮಾನ ಇಟ್ಟಿದ್ರಿ. ಆಮೇಲೆ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಕೆಲವೊಂದು ಜಮೀನು ಅಡಮಾನ ಇಟ್ಟುಕೊಂಡು, ಓವರಾಲ್ ಆಗಿ ನಾವು ಸರಾಸರಿ ಕೆಲವೊಂದು ಹಣಗಳು ಏನು ತೊಗೊಂಡಿದ್ವು ಅವೆಲ್ಲ ಕೂಡ ನಾವು ಯಾರಿಗೆ ಬಳಕೆ ಮಾಡಿದ್ದು ಅಂದ್ರಿಗಿನ, ಸರ್ಕಾರದಲ್ಲಿ ನೌಕರಿ ಮಾಡ್ತಾರಂಥ ಡ್ರೈವರ್ಗಳು, ಕಂಡಕ್ಟರ್ಗಳು, ಕ್ಲೀನರ್ಗಳು ಭವಿಷ್ಯ ನಿಧಿಯನ್ನು ಕೊಡಬೇಕಾಗುತ್ತೆ. ಆ ಭವಿಷ್ಯ ನಿಧಿ ಕೊಡಬೇಕಾದ್ರಿಗಿನ ನಮಗೆ ಪರ್ಸೆಂಟೇಜ್ ಅಂದ್ರಿಗಿನ ಈ ಬಡ್ಡಿದರ ಏನಿದೆ ಕಡಿಮೆ ರೇಟಲ್ಲಿ ಬಡ್ಡಿದರ ಸಿಗ್ತದೆ. ಆಕಸ್ಮಿಕವಾಗಿ ಅವ್ರಿಗೆ ಟೈಮ್ಗೆ ಕೊಡಲಿದ್ರೆ ನಮಗೆ 12% ಬಡ್ಡಿ ಬೀಳುತ್ತದೆ ಅನ್ನೋ ಕಾರಣದಿಂದ ಇವತ್ತು ಅಡಮಾನ ಇಟ್ಕೊಂಡು ರೊಕ್ಕವನ್ನು ತೊಗೊಂಡಿದ್ವಿ. ಸರ್ಕಾರ, ನಮ್ಮ ಸರ್ಕಾರ ಬಂದ ನಂತರ ಇವತ್ತು ಒಪ್ತೀನಿ ನಾನು, ಇನ್ನು 1.5 ತಿಂಗಳು ಮಾತ್ರ ಬಾಕಿ ಇದೆ ರೀ, 1.5 ತಿಂಗಳು ಮಾತ್ರ ಬಾಕಿ ಇದೆ. ಆ 1.5 ತಿಂಗಳ ನಾನು ಇನ್ನೊಂದು ಒಂದು ವಾರದ ಒಳಗಡೆ 10 ದಿನ ಒಳಗಡೆ 1.5 ತಿಂಗಳ ಸಂಬಳ ಕೊಟ್ಬಿಟ್ರೆ, ಇನ್ನು ಬರುವಂಥ ದಿನಗಳಲ್ಲಿ ಪ್ರತಿ ಡ್ರೈವರ್ಗೆ, ಕಂಡಕ್ಟರ್ಗಳು, ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿದ್ದು ಎಲ್ಲ ಸಿಬ್ಬಂದಿಗಳಿಗೆ ತಿಂಗಳ ಸಂಬಳ ಕೊಟ್ಕೊಂಡು ಹೋಗ್ತೀನಿ ರೀ. ಇವತ್ತು ಸರ್ಕಾರ, ನಿಕಟಪೂರ್ವ ಮುಖ್ಯಮಂತ್ರಿಗಳಂಥ ಯಡಿಯೂರಪ್ಪನವರು, ನಮ್ಮ ಈಗಿನ ಮುಖ್ಯಮಂತ್ರಿಗಳಂತ ಬೊಮ್ಮಯ್ಯನವರು ಹತ್ತತ್ರ 3,000 ಕೋಟಿ ಕೊಟ್ಟಾರ ರೀ, 3,000 ಕೋಟಿ ರೂಪಾಯಿ ಹಣ ಕೊಟ್ಟಾರ ರೀ. ಯಾಕೆ ಯಾರಿಗೆ ಕೊಟ್ಟಾರ? ಸಂಬಳ ಕೊಡೋಕ್ಕೆ ಕೊಟ್ಟಾರ ರೀ. ಹಂಗಾಗಿ ನಮಗೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಮುಂಬರುವಂಥ ದಿನಗಳು ನನ್ನಲ್ಲಿರೋಂಥ ಚಾಲೆಂಜ್ ಏನಂದರೆ, ಇನ್ನೊಂದು 1.5 ತಿಂಗಳದು ಆದಷ್ಟು ಶೀಘ್ರದಲ್ಲಿ ಸರಿ ಮಾಡಿದ್ರೆ, ಇನ್ನು ಮುಂದೆ ನೋಡಿರಿ, ಅವ್ರನ್ನ ಡ್ರೈವರ್ ಕಂಡಕ್ಟ್ಗಳು ಸಂಬಳಕ್ಕೋಸ್ಕರ ಕಾಯೋದ್ಬೇಕಿಲ್ಲ. ಈ ರೀತಿ ಮಾಡಬೇಕನ್ನಂತ ಒಂದು ತೀರ್ಮಾನವನ್ನು ಕೂಡ ತೊಗೊಂಡಿದ್ದೀನಿ. ಅಡಮಾನ ಇಟ್ಟಿದ್ದೆಲ್ಲ ಕೂಡ ನಮ್ಮ ವ್ಯಕ್ತಿಗಾಗಿ ಏನು ಬಳಕೆ ಮಾಡಲಿಲ್ಲ, ಅದೆಲ್ಲ ಕೂಡ ಭವಿಷ್ಯ ನಿಧಿ ಸಲುವಾಗಿ ಬಳಕೆಯನ್ನು ಮಾಡಿದ್ವಿ. ಇದು ಇನ್ನೊಂದು ನೀವು ಹೇಳ್ತಾ ಇದ್ರಲ್ಲ, ನಮ್ಮ ಇಲಾಖೆ ಏನನ್ನು ಆಕಸ್ಮಿಕವಾಗಿ ಇದು ದಿವಾಳಿ ಆಗಿದೆ ಅನ್ನಂಥದ್ದು, ಇದನ್ನ ಲಾಭದಾಯಕವಾಗಿ ಮಾಡಬೇಕನ್ನೋಂಥ ಉದ್ದೇಶ ಅರಿಯಿಲ್ಲ. ಇದು ಓನ್ಲಿ ಜನರಿಗೆ ಸೇವೆ ಅಷ್ಟೇ ಬಿಟ್ಟರೆ, ಇದರಿಂದ ಲಾಭ ತೊಗೊಳ್ಳೋದು ಬೇಕು. ದೇವ್ರ ಅವಕಾಶ ಕೊಟ್ಟರೆ ಪುನಃ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿ, ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪಾಸ್ ಕೊಡೋಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಎಲ್ಲ ಮಹಿಳೆಯರಿಗೆ ಮಾಡಿ. ಅದು ಇಟ್ಟಿರೋದು ನಾವು ಬೇರೆ ಕಡೆ ಎದಕ್ಕೆ ಬಳಕೆ ಮಾಡಿಲ್ರಿ? ಭವಿಷ್ಯ ನಿಧಿ ಕಡಿಮೆ ನಾವು ಸರ್ಕಾರದಿಂದ ರೊಕ್ಕ ಕೊಡ್ತಾ ಇದ್ದೀರಿ. ಈ ಭವಿಷ್ಯ ನಿಧಿ ಕೊಡೋಂಥ ಟೈಮಲ್ಲಿ ಕೆಲವೊಂದು ಸ್ಕೀಮ್ಸ್ ಟೈಪಲ್ಲಿ ಆ ಸ್ಕೀಮ್ಸು ಆ ಬಡ್ಡಿ ಕಡಿಮೆ